ಕಾಂಟೆ ಜನಂಬರ್ ಟಿವಿ ಒಂದು ಕಾಲದಲ್ಲಿ ಕನ್ನಡ ಚಿತ್ರರಂಗದ ಬಹುಬೇಡಿಕೆ ನಟಿಯಾಗಿದ್ದ ಗಾಯತ್ರಿ ತೆರೆ ಹಿಂದಕ್ಕೆ ಸರಿದು ದಶಕಗಳೇ ಉರುಳಿವೆ. ಚಂದನವನದ ಚಂದದ ಹೀರೋ ನಟ ಅನಂತ ಕೈ ಹಿಡಿದ ಬಳಿಕ ಗಾಯತ್ರಿ ಬಣ್ಣ ಅಚ್ಚಲೆ ಇಲ್ಲ, ತಿರುಗಿ ಚಿತ್ರರಂಗದಲ್ಲಿ ಕಾಣಿಸಿಕೊಡಲೇ ಇಲ್ಲ, ಈಗಲೂ ಅವರು ಕ್ಯಾಮರಾ ಮುಂದೆ ಕಾಣಿಸಿಕೊಡುವುದೇ ಇಲ್ಲ. ಇದಕ್ಕೆ ಕಾರಣ ಏನು ಎಂಬುದಾಗಿ ಅವರ ಪತಿ ಅನಂತನಾಗ್ ಮಾತನಾಡಿದ್ದಾರೆ. ತನ್ನ ಪತ್ನಿ ಗಾಯತ್ರಿ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಗಾಯತ್ರಿ ಮತ್ತು ಅನಂತನಾಗ್ ನಡುವೆ ಲವ್ ಆಗಿದ್ದು ಹೇಗೆ ಎನ್ನುವ ಇಂಟ್ರೆಸ್ಟಿಂಗ್ ಸ್ಟೋರಿ ಕೂಡ ಹೇಳಿಕೊಂಡಿದ್ದಾರೆ. ಗಾಯತ್ರಿ ನನಗೆ ಸಿಕ್ಕಾಗ ಅವಳ ವಯಸ್ಸು 24, ನನ್ನ ವಯಸ್ಸು 38, ನನಗಿಂತ 14 ವರ್ಷ ಚಿಕ್ಕವಳು, ಹಾಕಿ 30 ವರ್ಷದಿಂದ ಜೊತೆಗಿದ್ದೇವೆ ಎಂಬುದಾಗಿ ಹೇಳಿಕೊಂಡಿದ್ದಾರೆ ಅನಂತನಾಗ್. ಯಾವಾಗ ಫಿಲ್ಮ್ ಶೂಟಿಂಗ್ ಹೋಗುವಾಗ ನಂದಿ ಬೆಟ್ಟಕ್ಕೆ ಹೋಗಿದ್ವಿ, ಅವಳನ್ನು ನನ್ನ ಕಾರಲ್ಲೇ ಕೂರಿಸಿಕೊಂಡು ವಾಪಸ್ ಬರ್ತಾ ಇದ್ದೆ, ಆಗ ಅವಳನ್ನು ನನ್ನ ಮದುವೆಯಾಗುತ್ತೆ ಎಂಬುದಾಗಿ ಡೈರೆಕ್ಟ್ ಆಗಿ ಕೇಳಿದೆ ಎಂಬುದಾಗಿ ಹೇಳುತ್ತಾರೆ. 1987 ಮದುವೆ ಆಯ್ತು, ಮದುವೆ ಆದ್ಮೇಲೆ ನನ್ನ ಆಕ್ಟ್ ಮಾಡು ಅಂತ ಹೇಳಬಾರದು ಎಂಬುದಾಗಿ ಹೇಳಿದ್ದರಂತೆ ಗಾಯತ್ರಿ. ನಾನು ಮದುವೆ ಆದ್ಮೇಲೆ ನಟಿಸುದಿಲ್ಲ ಎಂಬುದಾಗಿ ಗಾಯತ್ರಿ ಹೇಳಿದ್ದರಂತೆ ಅನಂತನಾಗ್ಗೆ. ಹಾಗಾಗಿ ಮದುವೆ ನಂತರ ಗಾಯತ್ರಿ ಮತ್ತೆ ಚಿತ್ರರಂಗದಲ್ಲಿ ಕಾಣಿಸಿಕೊಳ್ಳಲೇ ಇಲ್ಲ.